ಗುಡ್ ಮಾರ್ನಿಂಗ್ ಚಿಲ್ಡ್ರನ್, ನೀವು ಈಗಾಗಲೇ ಹಿಂದಿನ ಕ್ಲಾಸ್ಗಳಲ್ಲಿ ವ್ಯಂಜನಗಳು ಮತ್ತು ಸ್ವರಗಳನ್ನು ಕಲ್ತಿದ್ದೀರಿ. ಹಾಗೆ ಅವುಗಳನ್ನು ಎರಡು ಸಾಲಿನಲ್ಲಿ ಹೇಗೆ ಬರೆಯೋದಂತ ನೋಡಿದ್ದೀರಿ, ಪದಗಳ ಜೊತೆಗೂ ಕೂಡ ಅಭ್ಯಾಸ ಮಾಡಿದ್ದೀರಿ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಆ ಸ್ವರಗಳು ಮತ್ತು ವ್ಯಂಜನಗಳನ್ನು ಉಪಯೋಗಿಸಿ ಹೇಗೆ ಸರಳದ ಎರಡಕ್ಷರ ಪದಗಳನ್ನು ರಚನೆ ಮಾಡೋದಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನಾನು ಇವತ್ತು ತಗೊಂಡಿರೋ ಎರಡು ಅಕ್ಷರಗಳು ಅ ಮತ್ತೆ ಆ. ಇವುಗಳನ್ನು ಮೊದಲು ಬರೆದು ಇದ್ರ ಜೊತೆಗೆ ಯಾವುದಾದ್ರೂ ಸ್ವರ ಅಥವಾ ವ್ಯಂಜನವನ್ನ ಸೇರಿಸಿ ಈಸಿಯಾದ ಪದವನ್ನ ರಚನೆ ಮಾಡೋಣ. ನಾವಿವತ್ತು ಅದನ್ನ ಕಲಿಯೋಣ. ಓಕೆ, ಇಲ್ಲಿ ತಗೊಂಡಿರೋ ನಾನು ತಗೊಂಡಿರೋ ಫಸ್ಟ್ ಲೆಟ್ರು ಅ, ಅ ಪ್ಲಸ್ ರ. ಓಕೆ, ಇದು ಹೇಗ್ ಬರೆಯೋದಂತ ನಿಮಗೆ ಗೊತ್ತಿದೆ ಅಲ್ವಾ? ಅ ಪ್ಲಸ್ ರ, ಅ ರ, ಅ ರ. ಅ ಬರೆದಾದ್ಮೇಲೆ ಅದ್ರ ನೆಕ್ಸ್ಟ್ ಲೆಟರ್ನ ರ, ರ ಹೀಗೆ ಬರಿಬೇಕು. ಅ ರ, ಅರ. ಹಾಗೆ ಅ ಬರೆದಿದ್ದೀನಿ, ಅದ್ರ ಮುಂದಿನ ಅಕ್ಷರ ಲು. ಗುಣಿತಾಕ್ಷರಗಳ ಬಗ್ಗೆ ನಾನು ನಿಮಗೆ ಮುಂದಿನ ಕ್ಲಾಸ್ನಲ್ಲಿ ಹೇಳ್ತೀನಿ. ಇವಾಗ ನೋಡಿ, ಅ ಳು. ಅ ಬರೆದಾದ್ಮೇಲೆ ನೆಕ್ಸ್ಟ್ ಅಕ್ಷರ ಳು, ಅಳು. ಓಕೆ, ನೆಕ್ಸ್ಟ್ ಅಕ್ಷರ ಆ ಪ್ಲಸ್ ಟ ಇಸ್ ಈಕ್ವಲ್ ಟು ಆ ಟ. ಆ ಬರೆದಾದ್ಮೇಲೆ ನೆಕ್ಸ್ಟ್ ಅಕ್ಷರ ಟ, ಆ ಟ. ಆ ಪ್ಲಸ್ ಲ ಇಸ್ ಈಕ್ವಲ್ ಟು ಆ ಲ. ಆ ಪ್ಲಸ್ ಲ ಇಸ್ ಈಕ್ವಲ್ ಟು ಆ ಲ. ಆ ಪ್ಲಸ್ ತ ಇಸ್ ಈಕ್ವಲ್ ಟು ಆ ತ. ಹೀಗೆ ಮೊದಲ ಅಕ್ಷರ ಯಾವ್ದಿರುತ್ತಲ್ವಾ ಅದನ್ನ ಬರೆದ ತಕ್ಷಣ ಅದ್ರ ಮುಂದಿನ ಅಕ್ಷರವನ್ನ ನೀವು ಬರೀಬೇಕು. ಆಗ ಒಂದು ಸಣ್ಣ ಪದ ರಚನೆ ಆಗುತ್ತೆ, ಅದಕ್ಕೂ ಕೂಡ ಅರ್ಥ ಇದೆ. ಓಕೆ, ನಿಮ್ ಪದಪಟ್ಟಿ ಪುಸ್ತಕದ ಹಿಂದಿನ ಭಾಗದಲ್ಲಿರೋ ಫೋಟೋಸ್ಗಳನ್ನ ನಾನು ಕಳಿಸಿದ್ದೀನಿ, ಅದನ್ನ ಓದ್ತಾ ಇರಬೇಕು. ಹಾಗೆ ವ್ಯಂಜನಾಕ್ಷರಗಳನ್ನು ಸ್ವರಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಮುಂದಿನ ಕ್ಲಾಸ್ನಲ್ಲಿ ನಾನು ಮುಂದಿನ ಎರಡು ಅಕ್ಷರಗಳ ಬಗ್ಗೆ ಹೇಳ್ಕೊಡ್ತೀನಿ. ಇವಾಗ ಇವನ್ನ ನೀವು ಓದಿ ಪ್ರಾಕ್ಟೀಸ್ ಮಾಡಬೇಕು, ಹಾಗೆ ಬರೆದು ಪ್ರಾಕ್ಟೀಸ್ ಮಾಡಬೇಕು. ಇದಕ್ಕೆ ರಿಲೇಟೆಡ್ ಆಗಿರೋ ವರ್ಕ್ಶೀಟನ್ನು ನಾನು ನಿಮ್ಮ ವಾಟ್ಸ್ಆ್ಯಪ್ ಗ್ರೂಪಲ್ಲಿ ಕಳಿಸ್ತೀನಿ, ಅದನ್ನು ಸಾಲ್ವ್ ಮಾಡಿ. ಥ್ಯಾಂಕ್ ಯು.